ಪ್ರಾರ್ಥನೆ ಮಾಡೋಣ. ಪ್ರೀತಿಯ ತಂದೆ ದೇವರೇ, ಸ್ತುತಿ ಸ್ತೋತ್ರದ ಗೀತೆಗಳ ಈ ಪರಿಶುದ್ಧವಾದ ಕಾರ್ಯಕ್ರಮವನ್ನು ನಿಮ್ಮ ಪವಿತ್ರ ನಾಮದಲ್ಲಿ ಪ್ರಾರಂಭ ಮಾಡುತ್ತೇವೆ. ವಾದ್ಯ ನುಡಿಸುತ್ತಿರುವಂಥ ನಮ್ಮೆಲ್ಲ ವರಗಳನ್ನು, ತಲಾಂತುಗಳನ್ನು, ನಮ್ಮ ಸ್ವರವನ್ನು ನಿಮ್ಮ ಕೈಗೆ ಒಪ್ಪಿಸ್ತೇವೆ. ಈ ಗಾಯನಗಳ ಮೂಲಕ ನಿಮಗೆ ಮಹಿಮೆ ಉಂಟಾಗಲಿ. ನಮ್ಮನ್ನು ಹರಸಿ ಮುನ್ನಡೆಸಬೇಕೆಂದು ಯೇಸುವಿನ ನಾಮದಲ್ಲಿ ಈ ಕಾರ್ಯಕ್ರಮವನ್ನು ನಿಮ್ಮ ಚಿತ್ತಕ್ಕೆ ವಶಕ್ಕೆ ಒಪ್ಪಿಸಿಕೊಡುತ್ತೇವೆ. ಆಮೆನ್. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ನಿನ್ನ ಪ್ರೀತಿ ವರ್ಣಿಸಲು ನಮ್ಮಿಂದ ಸಾಧ್ಯವಿಲ್ಲ ಸ್ವಾಮಿ. ನಮ್ಮ ಜೀವಿತದಲ್ಲಿ ಮಾಡುತ್ತಿರುವ ನಿನ್ನ ಅದ್ಭುತ ಕಾರ್ಯಗಳನ್ನು ವಿವರಿಸಲು ನಮ್ಮ ಬದುಕೇ ಸಾಲದು ಕರ್ತನೆ. ನೀವು ಮಾಡುವ ಪ್ರತಿಯೊಂದು ಆಶೀರ್ವಾದಗಳಿಗಾಗಿ ಕೃತಜ್ಞತೆಯಿಂದ ನಿಮ್ಮ ಸನ್ನಿಧಿಯಲ್ಲಿ ತಲೆಬಾಗಿ ನಮ್ಮ ಜೀವಿತವನ್ನೇ ನಿಮಗೆ ಸಮರ್ಪಿಸಿ ನಿಮಗಾಗಿ ಬಾಳುವಂತೆ ನಮ್ಮನ್ನು ಮುನ್ನಡೆಸಿ ಕರ್ತನೆ. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದ ಆಗದಯ್ಯ. ನಿನ್ನ ಕಾರ್ಯ ವಿವರಿಸಲು ಈ ಬದುಕು ಸಾಲದಯ್ಯ. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದ ಆಗದಯ್ಯ. ನಿನ್ನ ಕಾರ್ಯ ವರ್ಣಿಸಲು ಈ ಬದುಕು ಸಾಲದಯ್ಯ. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ಜೇನಿಗಿಂತ ಸುಂದರವಾದ ನಿನ್ನ ವಾಕ್ಯ ನಮ್ಮ ಜೀವಿತದಲ್ಲಿ ಮಧುರವಾಗಿದೆ ಸ್ವಾಮಿ.
ಈ ಮಧುರವಾದ ವಾಕ್ಯವನ್ನು ಹೊಂದಿಕೊಂಡು ನನ್ನ ಪ್ರಾಣವನ್ನೇ ರಕ್ಷಿಸುತ್ತ ನನ್ನ ಸ್ನೇಹಿತನಾಗಿ ಮುನ್ನಡೆಸುತ್ತಿರುವಂಥ ಯೇಸುವೆ, ನಿಮ್ಮ ಸನ್ನಿಧಿಯಲ್ಲಿ ಪರಿಮಳವನ್ನು ಸೂಸುವ ದ್ರವ್ಯವಾಗಿ ನಮ್ಮನ್ನು ನೀವು ಸ್ವೀಕರಿಸಿ ಸ್ವಾಮಿ. ಹರಸಿ ಕರ್ತನೆ. ನನ್ನ ಪ್ರಾಣ ಸ್ನೇಹಿತನೇ, ನಿನ್ ಸನ್ನಿಧಿ ಪರಿಮಳವೇ ಸಿಹಿ ಜೇನಿಗಿಂತ ನಿನ್ನ ಪ್ರೀತಿ ಎಷ್ಟು ಮಧುರ. ನನ್ನ ಪ್ರಾಣ ಸ್ನೇಹಿತನೇ, ನಿನ್ ಸನ್ನಿಧಿ ಪರಿಮಳವೇ ಸಿಹಿ ಜೇನಿಗಿಂತ ನಿನ್ನ ಪ್ರೀತಿ ಎಷ್ಟು ಮಧುರ. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ನ ಸರ್ವ ನೀನಯ್ಯ. ನೀನಿದ್ದರೆ ನನಗೆ ಸಾಕು. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನು ಆರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನು ಆರಾಧಿಸುವೆ. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನು ಆರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನು ಆರಾಧಿಸುವೆ. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲಿ ನನಗೆ ಸುಖವು. ಪ್ರೀತಿಯ ಸಹೋದರ ಸಹೋದರಿ, ನಮ್ಮ ಹೃದಯದಲ್ಲಿ ಉಕ್ಕುವಂಥ ಸಂತೋಷ, ನಮ್ಮ ಹೃದಯದಲ್ಲಿ ಬರುವಂಥ ಕರ್ತನು ಕೊಡುವಂಥ ಆನಂದ, ಅದಕ್ಕೆ ಪಾರವೇ ಇಲ್ಲ. ಜನಿಸಿದ ದಿನದಿಂದ, ತಾಯಿ ನಮ್ಮನ್ನು ಹೆತ್ತ ದಿನದಿಂದ, ಕ್ಷಣದಿಂದಲೂ ನಮ್ಮನ್ನು ಹೊರುತ್ತಿರುವ ಸ್ವಾಮಿ ನಮ್ಮೊಬ್ಬೊಬ್ಬರನ್ನ ಕಾಯುತ್ತಿದ್ದಾರೆ, ರಕ್ಷಿಸುತ್ತಾ ಇದ್ದಾರೆ, ನಮ್ಮನ್ನು ಮುನ್ನಡೆಸುತ್ತಾ ಇದ್ದಾರೆ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ನಮ್ಮ ಪ್ರತಿ ದೇಹದ ಕಣಗಳಲ್ಲಿ ನಾವು ಸ್ತೋತ್ರ ಗೀತೆಯನ್ನು ಹಾಡುತ್ತಾ ತಂದೆ ದೇವರನ್ನ ಮಹಿಮೆ ಪಡಿಸೋಣ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಸುಂದರ ಗೀತೆಯನ್ನು ನಾವು ಮುಂದೆ ಆಲಿಸುತ್ತಾ ತಂದೆ ದೇವರನ್ನ ಮಹಿಮೆ ಪಡಿಸೋಣ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದೆ ನೀ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದೆ ನೀ. ಆಹಾ, ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ.
ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ದೇವದೂತ ಗಣಗಳು ನಮ್ಮ ಸುತ್ತಲೂ ಸಂಚರಿಸುತ್ತ ಭೂಚರ ಜಲಚರಗಳೆಲ್ಲವೂ ಸೃಷ್ಟಿಕರ್ತನನ್ನ ಸ್ತುತಿಸುತ್ತಿರುವಾಗ ನಮ್ಮ ಸ್ವರದಿಂದ, ನಮ್ಮ ಜೀವಿತದಿಂದ ತಂದೆ ದೇವರನ್ನ ಕೀರ್ತಿಸೋಣ. ಶ್ವಾಸವಿರುವುದೆಲ್ಲವೂ ಯೆಹೋವನನ್ನ ಸ್ತುತಿಸಲಿ ಎಂಬುವ ಕೀರ್ತನೆಗಾರನ ವಾಕ್ಯದಂತೆ ನಮ್ಮ ಸ್ವರದಿಂದ ಸ್ವಾಮಿಯನ್ನ ಕೊಂಡಾಡುತ್ತಾ ಆತನನ್ನ ಕೀರ್ತಿಸುತ್ತಾ ನಮ್ಮ ಸ್ತುತಿ ಸ್ತೋತ್ರವನ್ನ ಆತನಿಗೆ ಸಮರ್ಪಿಸುವ. ಆಕಾಶ ಮಂಡಲವೆಲ್ಲ ಸಕಲ ದೇವಾದೂತ ಸೈನ್ಯವು, ಭೂಚರ ಜಲಚರಗಳೆಲ್ಲವೂ ಸೃಷ್ಟಿಕರ್ತನ ಕೀರ್ತಿಸಲು. ಆಕಾಶ ಮಂಡಲವೆಲ್ಲ ಸಕಲ ದೇವಾದೂತ ಸೈನ್ಯವು, ಭೂಚರ ಜಲಚರಗಳೆಲ್ಲವೂ ಸೃಷ್ಟಿಕರ್ತನ ಕೀರ್ತಿಸಲು. ಓ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದಿನಿ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದಿನಿ. ಆಹಾ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಪ್ರೀತಿಯ ಸ್ವಾಮಿ, ನಿಮ್ಮ ನಾಮವೇ ನಮ್ಮ ಸರ್ವಸ್ವ. ನನ್ನ ಸ್ವಾಮಿ, ನನ್ನ ದೇವರೇ, ನಿಮ್ಮ ನಾಮವನ್ನ ನುಡಿಯುವುದೇ ಉಲಿಯುವುದೇ ನಮ್ಮ ಸರ್ವಸ್ವವಾಗಿದೆ ಕರ್ತನೆ. ಈ ಉಲ್ಲಾಸದ ನಾಮದಲ್ಲಿ ಅಭಯವನ್ನ ಕೀಳುವಂತ ನಿಮ್ಮ ಶಕ್ತಿಗಾಗಿ ಸ್ತೋತ್ರ. ಆ ಅಭಯದಿಂದ ನಮ್ಮನ್ನ ಬಲಪಡಿಸಿ ಮುನ್ನಡೆಸಿ ಸ್ವಾಮಿ. ನಿನ್ನಾಯ ಅತಿ ಶ್ರೇಷ್ಠ ನಾಮ, ಅದು ನನಗೆಂತ ಉಲ್ಲಾಸವು. ನಿನ್ನಯ ನಾಮವ ನಂಬಿ ಎನಗುಂಟು ಅಪಾಯವು. ನಿನ್ನಯ ಅತಿ ಶ್ರೇಷ್ಠ ನಾಮ, ಅದು ನನಗೆಂತ ಉಲ್ಲಾಸವು. ನಿನ್ನಯ ನಾಮವ ನಂಬಿ ಎನಗುಂಟು ಅಪಾಯವು. ಆಹಾ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದಿನಿ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದಿನಿ. ಆಹಾ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು, ಸ್ವಾಮಿ ಎಂದೆಂದು ನಾ ಹಾಡುವೆ. ಸ್ವಾಮಿ ಎಂದೆಂದು ನಾ ಹಾಡುವೆ.
ಕಲ್ವಾರಿ ಕ್ರೂಜೆಯಲ್ಲಿ ನಿಮ್ಮ ಪ್ರೀತಿಯನ್ನೇ ನಮ್ಮ ಮೇಲೆ ಸುರಿಸಿದ ಸ್ವಾಮಿ, ಆ ಹೃದಯದ ಭಾರದಿಂದ ನಿಮ್ಮ ಕ್ರೂಜೆಯನ್ನೇ ನಾವು ದೃಷ್ಟಿಸುವಾಗ, ಪ್ರಿಯ ಕರ್ತನೆ, ನಮ್ಮ ಹೃದಯದ ಎಲ್ಲಾ ಭಾರವನ್ನು ನೀವು ಹೊತ್ತುಕೊಂಡು ಹಗುರವಾದ ನೊಗವನ್ನು ನಮ್ಮ ಮೇಲೆ ಕೊಟ್ಟು ನಮ್ಮನ್ನ ಕಷ್ಟದಿಂದ, ಪಾಪದಿಂದ ಬಿಡುಗಡೆಯನ್ನ ನೀಡಿ ಹಗುರವಾದ ನೊಗದಲ್ಲಿ ಮುನ್ನಡೆಸಿ ಸ್ವಾಮಿ. ಕಂಡೇ ಆ ಕಲ್ವಾರಿ ಶಿಲುಬೆಯಲ್ಲಿ ಹೃದಯದ ಭಾರವ ಕಳೆದೆ, ನೋಡಿದ ಕ್ಷಣದಿಂದಲೇ ಆತನ ಪ್ರೀತಿಯ ಕಂಡೇ ಆ ಕಲ್ವಾರಿ ಶಿಲುಬೆಯಲ್ಲಿ ಹೃದಯದ ಭಾರವ ಕಳೆದೆ, ನೋಡಿದ ಕ್ಷಣದಿಂದಲೇ ಆಹಾ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಜನಿಸಿದ ದಿನದಿಂದ ಈವರೆಗೂ ರಕ್ಷಿಸಿ ಕಾದಿನಿ, ಆಹಾ ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು ಸ್ವಾಮಿ ಎಂದೆಂದು ನಾ ಹಾಡುವೆ. ಪ್ರೀತಿಯ ಸಹೋದರ ಸಹೋದರಿ, ತನಗಾಗಿ ನಮ್ಮನ್ನು ಸೃಷ್ಟಿಸಿಕೊಂಡಂತ ಸ್ವಾಮಿ ನಮ್ಮ ಮೂಲಕ ಅವರು ಮಹಿಮೆ ಹೊಂದಿಕೊಳ್ಳಬೇಕೆಂಬುದೇ ನಮ್ಮ ಜೀವಿತದ ಗುರಿಯಾಗಿದೆ. ಆದುದರಿಂದ ತಂದೆ ದೇವರು ಏನಾದರೂ ಮಾಡಿ ಕಥೆಯೆಲ್ಲ ಬದಲಾಯಿಸಿ ನಿನ್ನ ನಾಮಕ್ಕೆ ಮಹಿಮೆಯನ್ನು ತರುವ ಮಗನನ್ನಾಗಿ ಮಗಳನ್ನಾಗಿ ನಮ್ಮನ್ನು ಉಪಯೋಗಿಸಿ ನೀವು ಮಹಿಮೆ ಹೊಂದಿಕೊಳ್ಳಿ ಸ್ವಾಮಿ ಎಂಬುವ ಸುಂದರ ಗೀತೆ ಮುಂದಿನ ಗೀತೆ. ನಾವೆಲ್ಲರೂ ಇದನ್ನ ಭಕ್ತಿ ಭಾವದಿಂದ ಆಲಿಸುತ್ತಾ ನಾವು ಕೂಡ ಹಾಡುತ್ತಾ ನಮ್ಮ ತಂದೆ ದೇವರನ್ನ ಮಹಿಮೆ ಪಡಿಸುವ ಜೀವಿತಕ್ಕೆ ಹೆಜ್ಜೆ ಇಟ್ಟು ನಾವು ಮುಂದೆ ಸಾಗೋಣ. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಯೇಸುವೇ ಯೇಸುವೇ ಎಲ್ಲ ನಿನಗೆ ಸಾಧ್ಯವೇ. ಯೇಸುವೇ ಯೇಸುವೇ ನಿನಗೆ ಎಲ್ಲ ಸಾಧ್ಯವೇ. ಸ್ಥಿರಪಡಿಸುವಾತನೇ, ಬಲಪಡಿಸುವಾತನೇ, ಕೆಳಬಿದ್ದ ಸ್ಥಳದಲ್ಲೇ ನಿಲ್ಲಿಸುವಾತನೇ, ಸ್ಥಿರಪಡಿಸುವಾತನೇ, ಹೆಚ್ಚಿಸುವಾತನೇ, ನಮ್ಮ ಪರ ನಿಂತು ಜಯ ನೀಡುವಾತನೇ. ಓ ದೇವಾ ನಿನ್ನ ಏನಾದರೂ ನೀನೆ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದು
ನಿನಗೆ ಎಲ್ಲ ಸಾಧ್ಯವೇ. ಯೇಸುವೇ ಯೇಸುವೇ ನಿನಗೆ ಎಲ್ಲ ಸಾಧ್ಯವೇ. ಪರಮ ಕುಂಬಾರನಾದ ದೇವರೇ, ನಮ್ಮ ಜೀವವು ನಿಮ್ಮ ಕೈಗಳಲ್ಲಿದೆ ಸ್ವಾಮಿ. ಯಾಕೆಂದರೆ ನೀನು ಉತ್ಕೃಷ್ಟನಾದ ದೇವರು, ನಮ್ಮ ವಿಷಯದಲ್ಲಿ ಒಳ್ಳೆಯದನ್ನೇ ಚಿಂತಿಸುತ್ತಿ. ನಿಮ್ಮ ಯೋಚನೆಗೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಮ್ಮ ಊಹೆಗೂ ಮೀರುವಂತ ಆಶೀರ್ವಾದಗಳನ್ನು, ಪರಲೋಕದ ದ್ವಾರಗಳನ್ನು ತೆರೆದು ನಮ್ಮ ಮೇಲೆ ಸುರಿಸುವ ದೇವರೇ, ನಮ್ಮನ್ನು ಬಲಪಡಿಸು ಸ್ವಾಮಿ. ಸರ್ವ ಕೃಪಾನಿಧಿ ಪರಮ ಕುಂಬಾರನೇ, ನಮ್ಮಯ ಜೀವವು ನಿನ್ನ ಕೈಯಲ್ಲಿದೆ. ಪರಮ ಕುಂಬಾರನೇ, ಪರಮ ಕುಂಬಾರನೇ, ನಮ್ಮಯ ಜೀವವು ನಿನ್ನ ಕೈಯಲ್ಲಿದೆ. ಓ ದೇವಾ, ನಿಮ್ಮ ಆಲೋಚನೆಯೆಲ್ಲ ಉತ್ಕೃಷ್ಟವಾಗಿದೆ. ನಮ್ಮೂಹೆಗೂ ಮೀರಿದ ಕಾರ್ಯಗಳೆಷ್ಟು ಮಾಡುತ್ತಲೇ ಇವೆ. ಓ ದೇವಾ, ನಿಮ್ಮ ಆಲೋಚನೆಯೆಲ್ಲ ಉತ್ಕೃಷ್ಟವಾಗಿದೆ. ನಮ್ಮೂಹೆಗೂ ಮೀರಿದ ಕಾರ್ಯಗಳೆಷ್ಟು ಮಾಡುತ್ತಲೇ ಇವೆ. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ. ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ. ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಯೇಸುವೇ ಯೇಸುವೇ ಎಲ್ಲ ನಿನಗೆ ಸಾಧ್ಯವೇ. ಯೇಸುವೇ ಯೇಸುವೇ ನಿನಗೆ ಎಲ್ಲ ಸಾಧ್ಯವೇ. ಪ್ರೀತಿಯ ಸ್ವಾಮಿ, ಶೋಧನೆಗಳು, ಕಷ್ಟಗಳು ಮತ್ತು ಹಿಂಸೆಗಳನ್ನು ವೈರಿಯು ನಮ್ಮ ಮಧ್ಯದಲ್ಲಿ ತರುವಾಗ ನಿನ್ನ ಆಜ್ಞೆ ಇಲ್ಲದೆ ವೈರಿ ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ನಾವು ಓದುತ್ತೇವೆ. ಪ್ರಿಯ ಕರ್ತನೆ, ನಮ್ಮ ಜೊತೆ ನೀನಿದ್ದೀಯಲ್ಲ, ನಮಗದೇ ಬಲ ಸ್ವಾಮಿ. ನಮ್ಮನ್ನು ಬಲಪಡಿಸು. ಎಲ್ಲ ಕೇಡುಗಳನ್ನು ಮೇಲಾಗಿ ಆಶೀರ್ವದಿಸಿ ಪರಿವರ್ತಿಸಿ ಮುನ್ನಡೆಸು ಸ್ವಾಮಿ. ನಿನ್ನಾಜ್ಞೆ ಇಲ್ಲದೆ ಏನಾಗದೆಂದಿಗೂ, ನಿನ್ನ ಬೇಲಿ ಮೀರಲು ವೈರಿಗೆ ಸಾಧ್ಯವೋ. ನಿನ್ನಾಜ್ಞೆ ಇಲ್ಲದೆ ಏನಾಗದೆಂದಿಗೂ, ನಿನ್ನ ಬೇಲಿ ಮೀರಲು ವೈರಿಗೆ ಸಾಧ್ಯವೋ. ಓ ದೇವಾ, ನೀವೇ ನಮ್ಮೊಡನಿರಲು ಅಷ್ಟೇ ಸಾಕಯ್ಯ. ಅಪವಾದಿ ಬಗೆದ ಕೇಡುಗಳೆಲ್ಲ ಮೇಲಾಗಿ ಬರುವವು. ಓ ದೇವಾ, ನೀವೇ ನಮ್ಮೊಡನಿರಲು ಅಷ್ಟೇ ಸಾಕಯ್ಯ. ಅಪವಾದಿ ಬಗೆದ ಕೇಡುಗಳೆಲ್ಲ ಮೇಲಾಗಿ ಬರುವವು. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ. ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಏನಾದರೂ ನೀನೇ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ. ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ.
ಎಲ್ಲ ನಿನಗೆ ಸಾಧ್ಯವೇ. ಯೇಸುವೇ ಯೇಸುವೇ ನಿನಗೆ ಎಲ್ಲ ಸಾಧ್ಯವೇ. ನಿನಗೆ ಎಲ್ಲ ಸಾಧ್ಯವೇ. ಯೇಸುವೇ ಯೇಸುವೇ ನಿನಗೆ ಎಲ್ಲ ಸಾಧ್ಯವೇ. ದೇವರ ಪ್ರಸನ್ನತೆಯಲ್ಲಿ ನಮ್ಮನ್ನ ಬಲಪಡಿಸಿಕೊಳ್ಳೋಣ. ದೇವರ ಮಹಿಮೆ ನಮ್ಮನ್ನು ತುಂಬಿಕೊಳ್ಳುವಾಗ ಆತನ ಮಹಿಮೆಯಲ್ಲಿ ನಾವು ನಮ್ಮ ಜೀವಿತವನ್ನು ಸಮರ್ಪಣೆ ಮಾಡಿಕೊಟ್ಟು ಆತನಿಗಾಗಿ ನಾವು ಸ್ತುತಿಸುತ್ತಾ ಕೊಂಡಾಡುತ್ತಾ ಆ ಪ್ರಸನ್ನತೆ ಅಡಿದಾವರುಗಳಲ್ಲಿ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳೋಣ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಪರಿಶುದ್ಧ ಸ್ಥಳದಲ್ಲಿ ತುಂಬುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಈ ನಮ್ಮ ಆಲಯವ ತುಂಬುತ್ತಿದೆ. ಹಲ್ಲೆಲೂಯ ದೇವ ಪ್ರಸನ್ನತೆ ನಮ್ಮ ಮೇಲೆ ಬರುತ್ತಿದೆ. ದೇವ ಪ್ರಸನ್ನತೆ ಈ ನಮ್ಮ ಆಲಯವ ತುಂಬುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಪರಿಶುದ್ಧ ಸ್ಥಳದಲ್ಲಿ ತುಂಬುತ್ತಿದೆ. ನಿನ್ ಮಹಿಮೆ ನಮ್ಮಲ್ಲೆಲ್ಲ ಈ ನಮ್ಮ ಆಲಯವ ತುಂಬುತ್ತಿದೆ. ಹಲ್ಲೆಲೂಯ ದೇವ ಪ್ರಸನ್ನತೆ ನಮ್ಮ ಮೇಲೆ ಬರುತ್ತಿದೆ. ದೇವರೇ, ಮೇಘದೋಪಾದಿಯಲ್ಲಿ ದೇವದೂತರನ್ನ ಕಾವಲಾಗಿಟ್ಟು ದಂಡಿಳಿಸಿ ನಮ್ಮನ್ನ ಕಾಯುತ್ತಾ ಇದೆಯಲ್ಲ. ನಮ್ಮ ಸುತ್ತಲೂ ನೀವು ದೇವದೂತರನ್ನ ಕಾವಲಾಗಿಟ್ಟಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಬಲಪಡಿಸಿ ರಕ್ಷಿಸಿ ಸ್ವಾಮಿ, ಮುನ್ನಡೆಸಿ ಸ್ವಾಮಿ. ದೇವರೇ, ನಿನ್ನ ದೂತರು ನಮ್ಮ ಸುತ್ತಲೂ ಇಲ್ಲಿ ನಿಂತಿಹರು. ದೇವರೇ, ನಿನ್ನ ದೂತರು ನಮ್ಮ ಸುತ್ತಲೂ ಇಲ್ಲಿ ನಿಂತಿಹರು. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಪರಿಶುದ್ಧ ಸ್ಥಳದಲ್ಲಿ ತುಂಬುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಈ ನಮ್ಮ ಆಲಯವ ತುಂಬುತ್ತಿದೆ. ಹಲ್ಲೆಲೂಯ ದೇವ ಪ್ರಸನ್ನತೆ ನಮ್ಮ ಮೇಲೆ ಬರುತ್ತಿದೆ. ಪರಿಶುದ್ಧಾತ್ಮ ದೇವರೇ, ನಿಮ್ಮ ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಇಳಿದು ಬರಲಿ, ನಮ್ಮೆಲ್ಲರನ್ನ ಬಲಪಡಿಸಲಿ. ನಿಮ್ಮ ಅಭಿಷೇಕದಿಂದ ನಮ್ಮನ್ನು ಮುನ್ನಡೆಸಿ ಸ್ವಾಮಿ. ದೇವರೇ, ಶುದ್ಧ ಅಗ್ನಿಯು ಇಂದು ನಮ್ಮಲ್ಲಿ ಇಳಿದು ಬರುತ್ತಿದೆ. ದೇವರ ಶುದ್ಧ ಅಗ್ನಿಯು ಇಂದು ನಮ್ಮಲ್ಲಿ ಇಳಿದು ಬರುತ್ತಿದೆ. ದೇವ
ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಪರಿಶುದ್ಧ ಸ್ಥಳದಲ್ಲಿ ತುಂಬುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಈ ನಮ್ಮ ಆಲಯವ ತುಂಬುತ್ತಿದೆ. ಹಲ್ಲೆಲೂಯ ದೇವ ಪ್ರಸನ್ನತೆ ನಮ್ಮ ಮೇಲೆ ಬರುತ್ತಿದೆ. ಆತ್ಮನ ಅಭಿಷೇಕವನ್ನು ಹೊಂದಿಕೊಳ್ಳೋಣ. ಈ ಹಾಡುಗಳನ್ನು ಆಲಿಸುತ್ತಿರುವ ಪ್ರತಿಯೊಬ್ಬೊಬ್ಬರ ಮೇಲೆ ಅಭಿಷೇಕ ಇಳಿದು ಬರಲಿ. ಸ್ವಾಮಿ ಪವಿತ್ರಾತ್ಮ ದೇವರೇ, ನಮ್ಮನ್ನು ಆವರಿಸಿಕೊಂಡು ಅಭಿಷೇಕಿಸಿ ನಿಮ್ಮ ಮಗುವನ್ನಾಗಿ ಬಲಪಡಿಸಿ ರಕ್ಷಿಸಿ ಮುನ್ನಡೆಸಿ ಸ್ವಾಮಿ. ಆತ್ಮನ ಅಭಿಷೇಕವು ಇಂದು ನಮ್ಮಲ್ಲಿ ತುಂಬಿ ಬರುತ್ತಿದೆ. ಆತ್ಮನ ಅಭಿಷೇಕವು ಇಂದು ನಮ್ಮಲ್ಲಿ ತುಂಬಿ ಬರುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಪರಿಶುದ್ಧ ಸ್ಥಳದಲ್ಲಿ ತುಂಬುತ್ತಿದೆ. ದೇವಾ ನಿನ್ ಮಹಿಮೆ ನಮ್ಮಲ್ಲೆಲ್ಲ ಈ ನಮ್ಮ ಆಲಯವ ತುಂಬುತ್ತಿದೆ. ಹಲ್ಲೆಲೂಯ ದೇವ ಪ್ರಸನ್ನತೆ ನಮ್ಮ ಮೇಲೆ ಬರುತ್ತಿದೆ. ದೇವ ಪ್ರಸನ್ನತೆ ಈ ನಮ್ಮ ಆಲಯವ ತುಂಬುತ್ತಿದೆ. ಆಗಸ್ಟ್ ತಿಂಗಳಿನ ವಾಗ್ದಾನ ವಾಕ್ಯ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ವಿಮೋಚನ ಕಾಂಡ 14:13. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ತಂದೆ ದೇವರೇ, ಈ ಸುಂದರವಾದ ಸ್ತುತಿ ಗೀತೆಗಳು ನಮ್ಮೆಲ್ಲರ ಹೃದಯವನ್ನು ಆಶೀರ್ವದಿಸಲಿ. ಆಸಕ್ತಿಯಿಂದ ಇದರಲ್ಲಿ ಭಾಗವಹಿಸಿ ಆಲಿಸಿದ ಎಲ್ಲ ಸಹೋದರ ಸಹೋದರಿಯರನ್ನು ನೀವು ಬಲಪಡಿಸಿರಿ. ವಾದ್ಯಗಳನ್ನು ನುಡಿಸಿದ ಮತ್ತು ಈ ಗಾಯನದಲ್ಲಿ ಭಾಗವಹಿಸಿದ, ಇದನ್ನು ಸಿದ್ಧಪಡಿಸುವಲ್ಲಿ ಸಹಕರಿಸಿದ ಎಲ್ಲರನ್ನ ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಂಜಬೇಡಿರಿ, ನೀವಂತೂ ಸುಮ್ಮನಿದ್ದು ಯೆಹೋವ ದೇವರೇ, ನೀವು ನಮ್ಮನ್ನು ನಡೆಸುವ ರೀತಿಯನ್ನು ನೋಡಿರೆಂಬುವ ಅದ್ಭುತ ಅಭಯ ವಚನ ಈ ತಿಂಗಳಿಡೀ ನಮ್ಮನ್ನು ಬಲಪಡಿಸಲಿ. ಯೇಸು ನಾಮದಲ್ಲಿ ನಮ್ಮನ್ನು ನಿಮಗೆ ಸಮರ್ಪಣೆ ಮಾಡಿಕೊಂಡಿದ್ದೇವೆ. ಆಮೇನ್.